ನೋಡಿ, ಇವತ್ತು ನನ್ನ ಮ್ಯಾರೇಜ್ ಆನಿವರ್ಸರಿ ಸಲುವಾಗಿ ಹೊರಗಡೆಯಿಂದ ಕೇಕ್ ತರೋದಕ್ಕೆ ಆಗ್ತಾ ಇಲ್ಲ ಈಗ ಕೋವಿಡ್ ಇರೋದರಿಂದ. ಅದಕ್ಕೆ ಮನೆಯಲ್ಲೇ ಮಾಡ್ಕೊಂಡಿದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ ಮತ್ತು ತುಂಬ ಟೇಸ್ಟಿಯಾಗಿ ಕೂಡ ಇದೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ತುಪ್ಪ, ಮೊಸರು, ಮೈದಾ ಹಿಟ್ಟು ಹಾಗೂ ಸಕ್ಕರೆ, ಅದರಲ್ಲಿ ಚಿಟಿಕೆ ಉಪ್ಪು ಮತ್ತು ಚಿಟಿಕೆ ಅಡುಗೆ ಸೋಡಾ ಬಳಸಿದ್ದೇನೆ. ಈಗ ಇದನ್ನು ಹೇಗೆ ಮಾಡಬೇಕು ಅಂತ ನೋಡಿ. ಮೊದಲಿಗೆ 1 ಕಪ್ನಷ್ಟು ಮೊಸರು, ಗಟ್ಟಿ ಮೊಸರು ತೊಗೊಂಡಿದ್ದೇನೆ. ಅದರಲ್ಲಿ 1 ಕಪ್ಪು ಸಕ್ಕರೆ. ಸಕ್ಕರೆ ಜಾಸ್ತಿ ಬೇಕು ಅಂದರೆ ಇನ್ನೂ 1/2 ಕಪ್ ಹಾಕೋಬಹುದು. 1/2 ಕಪ್ಪಿನಷ್ಟು ತುಪ್ಪ, 1/2 ಕಪ್ ಇದನ್ನು ಚೆನ್ನಾಗಿ ಕಲಸಬೇಕು. ಸಕ್ಕರೆ ಕರಗಿಸಬೇಕು ಮೊಸರು ಮತ್ತು ತುಪ್ಪದಲ್ಲಿ. ಮನೆಯಲ್ಲಿ ಈಸಿಯಾಗಿ ಮಾಡ್ಕೋಬಹುದು, ಮನೆಯಲ್ಲೇ ಇರುವ ಸಾಮಗ್ರಿಗಳನ್ನು ಬಳಸಿಕೊಂಡು ಮಾಡ್ಕೋಬಹುದು. ನಾನು ಒಂದು ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡಿದ್ದೇನೆ, ಅದಕ್ಕೋಸ್ಕರ ಬೌಲು ಅಲ್ಲಾಡ್ತಾ ಇದೆ. ಅದರಲ್ಲಿ 1 ಕಪ್ನಷ್ಟು ಮೈದಾ ಹಿಟ್ಟು ಹಾಕ್ತಾ ಇದ್ದೇನೆ. ಇದು ಕೂಡ ಚೆನ್ನಾಗಿ ಕಲಸ್ಕೊಳ್ಬೇಕು. ಅದರಲ್ಲಿ 1 ಚಿಟಿಕೆ ಉಪ್ಪು ಟೇಸ್ಟಿಗೋಸ್ಕರ ಹಾಗೂ ಚಿಟಿಕೆ ಸೋಡಾ, ಅಡುಗೆ ಸೋಡಾ ಬಳಸ್ತಾ ಇದ್ದೇನೆ. ಅಡುಗೆ ಸೋಡಾ ಇಲ್ಲ ಅಂದರೆ ಇನ್ನೂ ಪೌಡರ್ ಕೂಡ ಬಳಸ್ಕೋಬಹುದು. ಇದನ್ನು 2 ಕೈಯಿಂದ ಚೆನ್ನಾಗಿ ಕಲಸ್ಕೊಳ್ತೇನೆ. ಅಲ್ಲಿವರೆಗೂ ವಿಡಿಯೋ ಸ್ಟಾಪ್ ಮಾಡುತ್ತೇನೆ. ನೋಡಿ, ಈ ರೀತಿಯಾಗಿ ಕಲಸ್ಕೋಬೇಕು. ಅದು ಗಟ್ಟಿಯಾಗುತ್ತದೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಮತ್ತೆ ಹಾಲು ಹಾಕ್ಕೊಂಡು ಚೆನ್ನಾಗಿ ಕಲಸ್ಕೊಳ್ಬೇಕು. ಮಕ್ಕಳ ಬರ್ತ್ಡೇ ಸಮಯದಲ್ಲಿ ಹಾಗೂ ಮ್ಯಾರೇಜ್ ಆ್ಯನಿವರ್ಸರಿ ಸಮಯದಲ್ಲಿ ಮನೆಯಲ್ಲೇ ಈ ರೀತಿಯಾಗಿ ಮಾಡ್ಕೋಬೋದು. ಹೊರಗಡೆ ತರುವುದಕ್ಕಿಂತ ಚೆನ್ನಾಗೂ ಇರುತ್ತದೆ, ಆರೋಗ್ಯಕರವಾಗಿ ಇರುತ್ತದೆ ಹಾಗೂ ನಾವೇ ಮಾಡಿದ್ದು ಅನ್ನೋದು ಒಂದು ಸಂತೋಷ ಕೂಡ ಇರುತ್ತದೆ. ನೋಡಿ, ಈ ರೀತಿಯಾಗಿ ದೋಸೆ ಹಿಟ್ಟಿನ ಹದಕ್ಕೆ ಹಿಟ್ಟು ಕಲಸ್ಕೊಳ್ಬೇಕು. ಈಗ ಇದನ್ನು ಇನ್ನೊಂದು ಬೌಲ್ ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಚ್ಕೊಳ್ಬೇಕು. ಈ ರೀತಿಯಾಗಿ ತುಪ್ಪ ಸುತ್ತಮುತ್ತಲು ಒರೆಸ್ಕೊಳ್ಬೇಕು ಚೆನ್ನಾಗಿ. ಅದರ ಮೇಲೆ 1 ಚಮಚದಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಬೇಕು. ಅದು ಬೌಲಿನ ಸುತ್ತಮುತ್ತ ಬುಡಕ್ಕೆ ಎಲ್ಲ ಚೆನ್ನಾಗಿ ಹತ್ಕೊಳ್ಬೇಕು ಈ ರೀತಿಯಾಗಿ. ನೋಡಿ, ಈ ಥರ ಮಾಡ್ಕೊಳ್ಬೇಕು. ತುಪ್ಪ ಎಲ್ಲೆಲ್ಲ ಹಚ್ಚಿರ್ತೇವಲ್ಲ ಅಲ್ಲೆಲ್ಲ ತಂತನಾಗಿ ಹಿಟ್ಟು ಕೂಡ್ಕೊಳ್ಳುತ್ತೆ ಹೋಗಿ. ಈಗ ಇದರಲ್ಲಿ ರೆಡಿ ಮಾಡ್ಕೊಂಡಿರ್ದ ಕೇಕ್ ಮಿಶ್ರಣ ಹಾಕ್ಕೊಳ್ಬೇಕು. ಇದಕ್ಕೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಇದಕ್ಕೆ ಬೇಕು ಅಂದರೆ ಆರೆಂಜ್ ಕಲರ್, ಜುಲಾಬಿ ಕಲರ್ ಕೂಡ ಹಾಕೋಬಹುದು. ಕಲರ್ ಚೇಂಜ್ ಬೇಕು ಅಂದರೆ, ನಾನು ಹಾಕ್ತಾ ಇಲ್ಲ. ಈ ರೀತಿಯಾಗಿ ಹಾಕ್ಕೊಳ್ಬೇಕು ಬೋಗುಣಿಯಲ್ಲಿ. ಇದನ್ನು ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಇಕ್ಕಬಾರ್ದು. ಮೊದಲಿಗೆ ಒಂದು ಹಳೆಯ ತವನ ಗ್ಯಾಸ್ ಮೇಲಿಟ್ಟು ಅದರ ಮೇಲೆ ಬೌಲನ್ನಿಟ್ಟು ಅದರ ಮೇಲೆ ಒಂದು ಪ್ಲೇಟ್ ಮುಚ್ಚಬೇಕು. ಗ್ಯಾಸ್ ಮಾತ್ರ ಸಣ್ಣಗೆ ಇರಬೇಕು. ಅದರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದರ ಮೇಲೆ ಇನ್ನೊಂದು ಪ್ಲೇಟ್ ಮುಚ್ಕೊಳ್ಬೇಕು ಗಾಳಿ ಹೋಗದ ಹಾಗೆ. ಈಗ ಇದನ್ನು 1-20 ನಿಮಿಷ ಬಿಡಬೇಕು. ಸಣ್ಣ ಗ್ಯಾಸ್ ಇರುತ್ತಲ್ಲ, ಸಮಯ ಸ್ವಲ್ಪ ಜಾಸ್ತಿ ಬೇಕಾಗುತ್ತದೆ. 20 ನಿಮಿಷದ ನಂತರ ನೋಡ್ತಾ ಇದ್ದೇನೆ. ನೋಡಿ ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಮೇಲೆ, ಆದರೆ ಪೂರ್ತಿ ಬೆಂದಿಲ್ಲ, ಚೆನ್ನಾಗಿ ಉಬ್ಬಿ ಬಂದಿದೆ. ಇನ್ನೂ ಸ್ವಲ್ಪ ಬೇಕೊಳ್ಬೇಕು. ಇನ್ನೂ ಸ್ವಲ್ಪ ಮಧ್ಯ ಹಸಿ ಇದೆ. ಇನ್ನೊಂದು 5 ನಿಮಿಷ ಮುಚ್ಚಿ ಇಡುತ್ತೇನೆ
ಪೂರ್ತಿಯಾಗಿ ಬರುತ್ತದೆ ನೋಡಿ ಮತ್ತೆ 5 ನಿಮಿಷ ಇಟ್ಟಿದ್ದೇನೆ ಮತ್ತೆ 5 ನಿಮಿಷದ ನಂತರ ನೋಡ್ತಾ ಇದ್ದೇನೆ ಇವಾಗ ಪೂರ್ತಿ ಆಗಿರಬೇಕು ಅನ್ಸುತ್ತೆ ನೋಡಿ ಪೂರ್ತಿಯಾಗಿ ಬೆಂದು ಸುತ್ತಮುತ್ತಲೆಲ್ಲ ಬಿಟ್ಕೊಂಡು ಬಿಟ್ಟಿದೆ ಸ್ವಲ್ಪ ಕೂಡ ಮೆತ್ತಕೊಂಡಿಲ್ಲ ಈಗ ಇದನ್ನು ತೆಗೆದುಕೊಳ್ಳುತ್ತೇನೆ ನೋಡಿ ತುಂಬಾ ಸುಡ್ತಾ ಇದೆ ಬೌಲು ಆರಿದ ಮೇಲೆ ಬ್ರೆಡ್ ತರ ಆಗಿಬಿಡುತ್ತೆ ತುಂಬಾ ಚೆನ್ನಾಗಿ ಇರುತ್ತೆ ಸುಡ್ತಾ ಇದೆ ಪೂರ್ತಿ ಬಿಟ್ಟಿದೋ ಇಲ್ಲ ಅಂತ ನೋಡೋಣ ಪೂರ್ತಿಯಾಗಿ ಬಿಟ್ಕೊಂಡು ಬಂದಿದೆ ನೋಡಿ ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ಮೆತ್ತಕೊಂಡಿದೆ ಅದು ಕೂಡ ಏನೋ ಹತ್ತಿಲ್ಲ ಪೂರ್ತಿಯಾಗಿ ಬೆಂದು ಬಂದಿದೆ ಕೇಕ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಇರುತ್ತದೆ ನೋಡಿ ಈಗ ಇದನ್ನು ಈ ರೀತಿಯಾಗಿ ಮಾಡಿದ್ದೇನೆ ಇದರ ಮೇಲೆ ಡೆಕೋರೇಷನ್ ಗೆ ನಿಮಗೆ ಯಾವ ತರ ಬೇಕೋ ಆ ತರ ಮಾಡ್ಕೋಬಹುದು ನಾನು ಇದಕ್ಕೆ ಬಿಸ್ಕೆಟ್ ತಗೊಂಡಿದ್ದೇನೆ ಓರಿಯೋ ಬಿಸ್ಕೆಟ್ ಅದು ಮಿಕ್ಸಿ ಜಾರ್ ಗೆ ಹಾಕೊಂಡು ಪುಡಿ ಮಾಡ್ಕೊಳ್ಳಬೇಕು ಪುಡಿ ಮಾಡ್ಕೊತಾ ಇದ್ದೇನೆ ನೋಡಿ ಈ ರೀತಿಯಾಗಿ ಈಗ ಇದನ್ನು ಮಿಕ್ಸಿಗೆ ಹಾಕೊಂಡಿದ್ದೇನೆ ಇದರಲ್ಲಿ ಸ್ವಲ್ಪ ಹಾಲು ಹಾಕೊಂಡು ಚೆನ್ನಾಗಿ ಕ್ರೀಮ್ ತರಹ ಕಲಸಿಕೊಳ್ಳಬೇಕು ಈಗ ಇದರಲ್ಲಿ ಹಾಲು ಹಾಕುತ್ತೇನೆ ನೋಡಿ ಗಟ್ಟಿದ ಹಾಲು ತಗೊಳ್ಳಬೇಕು ಇದನ್ನು ಚೆನ್ನಾಗಿ ಕ್ರೀಮ್ ತರ ಕಲಸಿಕೊಂಡು ಹಳ್ಳಿ ಕಡೆ ಸಾಮಾನ್ಯವಾಗಿ ಕ್ರೀಮು ಅದಿದೆ ಏನು ಸಿಗೋದಿಲ್ಲ ಅದಕ್ಕೆ ಇರೋದರಲ್ಲೇ ಮಾಡಿ ಅಡ್ಜಸ್ಟ್ ಮಾಡ್ತಾ ಇದ್ದೇನೆ ಫ್ರೆಂಡ್ಸ್ ನೋಡಿ ಈಗ ಅದರ ಮೇಲೆ ಹಸ್ತಾ ಇದ್ದೇನೆ ನನ್ನ ಮಗ ಏನಾದರೂ ಒಂದು ಡಿಸೈನ್ ಮಾಡು ಅಂತ ಇದ್ದಾನೆ ಹೆಸರು ಬರಿ ಡಿಸೈನ್ ಮಾಡು ಮಮ್ಮಿ ಅಂತ ಇದ್ದಾನೆ ಅದಕ್ಕೆ ಏನು ಬೇಡ ಸುಮ್ಮನೆ ಮೇಲೆ ಹಾಕೋಣ ಅಂತ ಹಾಕ್ತಾ ಇದ್ದೇನೆ ನೀವು ನಿಮ್ಮ ಮನೆಯಲ್ಲಿ ಇದೇ ರೀತಿಯಾಗಿ ಟ್ರೈ ಮಾಡಿ ಬರುತ್ತೆ ಏನು ಈಜಿ ಆಗಿ ಇದೆ ಮಾಡೋದು ತುಂಬಾ ಸುಲಭ ನೋಡಿ ಪೂರ್ತಿಯಾಗಿ ಕ್ರೀಮ್ ಹಾಕಿದ್ದೇನೆ ಈಗ ಇದರ ಮೇಲೆ ಏನಾದರೂ ಡೆಕೋರೇಷನ್ ಮಾಡು ಅಂತ ಇದ್ದಾನೆ ನನ್ನ ಮಗ ಅದಕ್ಕೆ ಕಾಜು ಮೇಲೆ ಹಾಕ್ತಾ ಇದ್ದೇನೆ ಸುಮ್ಮನೆ ಒಂದೊಂದು ಹಾಕದೇ ಇದ್ದರೂ ನಡೆಯುತ್ತೆ ಈ ರೀತಿಯಾಗಿ ಗೋಡಂಬಿ ಡೆಕೋರೇಷನ್ ಮಾಡ್ತಾ ಇದ್ದೇನೆ ಇವತ್ತು ನನ್ನ ಮ್ಯಾರೇಜ್ ಆನಿವರ್ಸರಿ ಸಲುವಾಗಿ ಮನೆಯಲ್ಲೇ ಮಾಡಿದ ಕೇಕ್ ನೋಡಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಹೊಸ ಫ್ರೆಂಡ್ಸ್ ಆದರೆ ಸಬ್ಸ್ಕ್ರೈಬ್ ಮಾಡಿ ಎಂದು ಹೇಳುತ್ತಾ ಇದೇ ರೀತಿಯಾಗಿ ಇಂಟ್ರೆಸ್ಟಿಂಗ್ ವಾದ ಇನ್ನೊಂದು ಕೇಕಿನೊಂದಿಗೆ ಭೇಟಿಯಾಗೋಣ ಎಂದು ಹೇಳುತ್ತಾ ಬಾಯ್ ಫ್ರೆಂಡ್ಸ್